ಗೊರಕೆ ಹೊಡೆಯುವವರಿಗೆ ಆ ಶಬ್ದ ಕಿರಿಕಿರಿ ಮಾಡಲ್ಲ, ಆದರೆ ಪಕ್ಕದಲ್ಲಿ ಮಲಗಿರುವವರಿಗೆ ಮಾತ್ರ ತುಂಬಾನೇ ಕಿರಿಕಿರಿ. ಗೊರಕೆಯಿಂದ ಪಕ್ಕದಲ್ಲಿ ಇರುವವರಿಗೆ ಹಿಂಸೆಯಾಗಿ ನಿದ್ರೆ ಬರುವುದಿಲ್ಲ. ನಾವು ಮಲಗಿದ್ದಾಗ ಶ್ವಾಸವು ಸರಿಯಾಗಿ ದೊರಕದೆ ಗಟ್ಟಿಯಾಗಿ ಶ್ವಾಸವನ್ನು ತೆಗೆದುಕೊಳ್ಳುವುದರಿಂದ ವೋಕಲ್ ಕಾರ್ಡ್ಸ್ ಹೆಚ್ಚಾಗಿ ವೈಬ್ರೇಟ್ ಆಗಿ ಧ್ವನಿ ಹೆಚ್ಚಾಗಿ ಬರುತ್ತದೆ. ಇದಕ್ಕೆ ಗೊರಕೆ ಎನ್ನುವುದು. ಗೊರಕೆ ಒಂದು ದೊಡ್ಡ ಸಮಸ್ಯೆ ಅಲ್ಲ, ಅದನ್ನು ಸರಳ ಮನೆಮದ್ದಿನಿಂದ ನಿವಾರಿಸಿಕೊಳ್ಳಬಹುದು. ಆದರೆ ಈ ಮನೆಮದ್ದುಗಳನ್ನು ತಪ್ಪದೆ 1 ತಿಂಗಳು ಮಾಡಬೇಕು. ಹಾಗೆ ಇದನ್ನು ಊಟದ ನಂತರ ಮಲಗುವ ಮೊದಲು ಸೇವಿಸಬೇಕು. ಆ ಮನೆಮದ್ದು ಯಾವುದು ಈ ದಿನ ತಿಳಿದುಕೊಳ್ಳೋಣ. 1 ಗ್ಲಾಸ್ ಉಗುರು ಬೆಚ್ಚಗಿನ ನೀರಿನಲ್ಲಿ 1 ಚಮಚ ಜೇನುತುಪ್ಪ, 1 ಚಮಚ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಕುಡಿಯುವುದರಿಂದ ಗೊರಕೆ ಕಡಿಮೆಯಾಗುತ್ತದೆ. ಹಾಗೆ 1 ಗ್ಲಾಸ್ ಬಿಸಿ ಹಾಲಿಗೆ 1 ಚಮಚ ಅರಿಶಿನ ಪುಡಿ ಹಾಕಿ ಕುಡಿಯುವುದರಿಂದಲೂ ಕೂಡ ಗೊರಕೆ ಕಡಿಮೆಯಾಗುತ್ತದೆ. ನಾವು ಮತ್ತೊಂದು ಸುಲಭವಾದ ಮನೆಮದ್ದನ್ನು ತಿಳಿದುಕೊಳ್ಳುವುದಾದರೆ 1 ಗ್ಲಾಸ್ ತುಂಬಾ ಬಿಸಿ ಇರುವ ನೀರಿಗೆ 10 ಪುದೀನ ಎಲೆ ಹಾಕಿ ಇಡಿ. ನಂತರ ಅದು ಉಗುರು ಬೆಚ್ಚಗಾದ ಮೇಲೆ ಎಲೆ ತೆಗೆದು 1 ಚಮಚ ಜೇನುತುಪ್ಪ ಮಿಕ್ಸ್ ಮಾಡಿ ಕುಡಿಯಿರಿ. ಆಗ ಸಹ ಗೊರಕೆ ಕಡಿಮೆಯಾಗುತ್ತದೆ. ಅಲ್ಲದೆ 1 ಗ್ಲಾಸ್ ಬಿಸಿ ನೀರಿಗೆ ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಕುಡಿಯುವುದರಿಂದ ಕೂಡ ಗೊರಕೆ ಹೊಡೆಯುವುದನ್ನು ನಿಲ್ಲಿಸಬಹುದು. ಇನ್ನು ಕೊನೆಯದಾಗಿ ತುಂಬಾ ಬಿಸಿ ಇರುವ ನೀರಿಗೆ 3 ರಿಂದ 4 ಹನಿ ನೀಲಗಿರಿ ತೈಲ ಹಾಕಿ ಆವಿ ತೆಗೆದುಕೊಳ್ಳುವುದರಿಂದ ಗೊರಕೆ ಕಡಿಮೆಯಾಗುತ್ತದೆ. ಇನ್ನೂ ಹೆಚ್ಚಿನ ಸೌಂದರ್ಯ ಮತ್ತು ಆರೋಗ್ಯ ಸಂಬಂಧಿತ ಸಲಹೆಗಳಿಗಾಗಿ ಮನೆಮದ್ದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಧನ್ಯವಾದಗಳು.